ಹಿಂದೆ ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಇದೇ ನರೇಂದ್ರ ಮೋದಿ ರವರು ಮತ್ತು ಅವರ ಪರಿವಾರ ಬೀದಿಗಿಳಿದು ಹೋರಾಟವನ್ನು ಮಾಡುತ್ತಾ ಇದ್ದರು ಅವರು ಆಡಿದಂತ ಮಾತುಗಳು ಎಂತದು ಅಂತಕಂತದ್ದು ಇವತ್ತು ಕೂಡ ಜನರ ಮನಸ್ಸಲ್ಲಿದೆ ಇಷ್ಟೆಲ್ಲ ಆದರೂ ಕೂಡ ಅವರೇ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಾಕಿಯೂ ಕೂಡ ಪೆಟ್ರೋಲ್ ಬೆಲೆಯನ್ನು ನಿಯಂತ್ರಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಡೀಸೆಲ್ ಬೆಲೆಯನ್ನು ನಿಯಂತ್ರಿಸೋದಕ್ಕೆ ಸಾಧ್ಯ ಆಗಲಿಲ್ಲ ಅದರ ಕಾರಣ ಏನಾಗಿದೆ ಅಂದ್ರೆ 100 ರೂಪಾಯಿಗಿನ ಮೀರಿರತಕ್ಕಂತ ಡೀಸೆಲ್ ಪೆಟ್ರೋಲ್ 100 ಅಂತರೇವ ಪೆಟ್ರೋಲ್ 100 ದಾಟಿದೆ ಡೀಸೆಲ್ 100 ಹತ್ತಿರಕ್ಕಿದೆ ಇದರ ಜೊತೆಗೆ ಜನಸಾಮಾನ್ಯರು ಉಪಯೋಗಿಸತಕ್ಕಂತ ಗ್ಯಾಸ್ ಕೂಡ 400 ರೂಪಾಯಿ ಇದ್ದಿತ್ತು ಇವತ್ತು 900 ಇವತ್ತು ಬೆಲೆ ಏರಿಕೆ ಆಗಿರತಕ್ಕಂತದ್ದು ಅದರ ಜೊತೆಗೆ ಯಾವುದಾದರೂ ಕೂಡ ಬೆಲೆ ಕಡಿಮೆ ಇದೆಯಾ ಅಂತಕ್ಕಂತದನ್ನು ನಾವು ನೋಡಿದ್ರೆ ಜನಸಾಮಾನ್ಯರು ಉಪಯೋಗಿಸತಕ್ಕಂತ ಯಾವುದೇ ವಸ್ತುಗಳಾದರೂ ಕೂಡ ಇವತ್ತು ಕೈಗೆ ಎಟಕದೇ ಇರತಕ್ಕಂತ ರೀತಿಯಲ್ಲಿ ಬೆಲೆ ಇವತ್ತು ನಾವು ನೋಡ್ತಾ ನೋಡ್ತಾ ಇದ್ದೇವೆ ಇವತ್ತು ಇಂತ ಬೆಲೆ ನಾಳೆ ಇಲ್ಲ ಅಂದ್ರೆ ಅದು ಹೆಚ್ಚುವರಿ ಆಗ್ತಾ ಇರತಕ್ಕಂತದ್ದು ಈ ತರವನ್ನ ನೋಡಿದ್ರೆ ಜನಸಾಮಾನ್ಯರು ಇವತ್ತು ಬದುಕಬಾಳ್ತಕ್ಕಂತದ್ದು ದುಸ್ತರವಾಗಿದೆ ಜನಸಾಮಾನ್ಯರು ಇವತ್ತು ಅರ ಹೊಟ್ಟೆಯಲ್ಲಿ ಮಲಗುವಂತಹ ಪರಿಸ್ಥಿತಿ ಆಗಿದೆ ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರದು ನಾವೆಲ್ಲ ಮೇಲ್ನೋಟಕ್ಕೆ ನಾವು ಕಾಣ್ತೇವೆ ಆದ್ರೆ ಹಳ್ಳಿನಲ್ಲಿ ಮಧ್ಯಮ ವರ್ಗದ ಜನ ಬಡತನದ ರೇಖೆಯಲ್ಲಿ ಕೆಳಗಿರ್ತಕ್ಕಂಥ ಮಕ್ಕಳಿರ್ಬೋದು ಹೆಣ್ಮಕ್ಕಳಿರ್ಬೋದು ಒಂದೊತ್ತು ಊಟ ಮಾಡಿ ಬದುಕುವಂತಹ ವಾತಾವರಣ ಆಗಿರ್ತಕ್ಕಂಥದ್ದು ಸ್ವತಂತ್ರ ಬಂದ ಮೇಲೆ ಈ ಪುಣ್ಯಾತ್ಮ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಮಾತ್ರ ಇಂತಹ ಪರಿಸ್ಥಿತಿ ಬರೋದಕ್ಕೆ ಸಾಧ್ಯ ಆಯಿತು ನಿಮಗೆ ಗೊತ್ತಿದೆ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು ಈ ದೇಶದಲ್ಲಿ ನರೇಂದ್ರ ಮೋದಿಯವರಿಗೆ ಅಮಿತ್ ಶಾ ಅವರಿಗೆ ಅವರಿಬ್ಬರೇ ಆಡಳಿತ ಮಾಡತಕ್ಕಂಥವರು ಅವರು ಯಾರು ಪರವಾಗಿದ್ದಾರೆ ಅಂತ ಹೇಳಿದ್ರೆ ಇವತ್ತು ಆದಾನಿ ಮತ್ತು ಅಂಬಾನಿ ಆದಾನಿ ಅಂಬಾನಿ ಇಡೀ ದೇಶ ತತ್ತರಿಸುವಂತ ಸಂದರ್ಭದಲ್ಲಿ ಈ ಸುಮಾರು 3-4 ತಿಂಗಳಲ್ಲಿ ಆದಾನಿಯವರ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಸುಮಾರು 4.5 ಲಕ್ಷ ಕೋಟಿ ಜಾಸ್ತಿ ಆಗಿರತಕ್ಕಂಥದ್ದು ಯಾವ ರೀತಿಯಾಗಿ ಆಯಿತು ಏನು ಮಾಯಾಮಂತ್ರ ಮಾಡಿದ್ರ ಅವರು ಯಾವ ರೀತಿ ಆಯಿತು ಅಂತ ಹೇಳಿದ್ರೆ ಕಾಂಗ್ರೆಸ್ ಅಧೀನದಲ್ಲಿ ಇದ್ದಾಗ ಕಾಂಗ್ರೆಸ್ನ ಕಾರ್ಯಕ್ರಮ ಆಗಿರ್ತಕ್ಕಂಥ ಕಟ್ಟಿದಂತ ಸಂಸ್ಥೆಗಳನ್ನ ಇವತ್ತು ಅವೆಲ್ಲದೂ ಕೂಡ ಶೇರ್ ಅನ್ನು ಕಡಿಮೆ ಮಾಡತಕ್ಕಂಥ ಕೆಲಸವನ್ನು ಮಾಡಿ ಸಾರಾ ಸಗಟಾಗಿ ಮಾಡತಕ್ಕಂಥ ಮಾರಾಟ ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಇವತ್ತು ಈ ದೇಶದಲ್ಲಿ ಇರತಕ್ಕಂಥ ಸುಮಾರು 12-13 ಏರ್ಪೋರ್ಟ್ಗಳು ಇವತ್ತು ಆದಾನಿ ಕೈ ವಶ ಆಗಿದೆ ಇವತ್ತು ಈ ದೇಶದಲ್ಲಿ ಇರತಕ್ಕಂಥ ಎಲ್ಲ ವಿದ್ಯುಚ್ಛಕ್ತಿ ವ್ಯವಸ್ಥೆ ಯಾರ ಕೈಲಿದೆ ಅಂತ ಹೇಳಿದ್ರೆ ಆದಾನಿ ಅವ್ರ ಕೈಲಿದೆ ಒಂದು ಕಡೆ ನಷ್ಟ ಆಗ್ತಿದೆ ಅಂತಕ್ಕಂಥ ನೆವ ಇಟ್ಕೊಂಡು ಅವು ಶೇರ್ ವ್ಯಾಲ್ಯೂ ಕಡಿಮೆ ಮಾಡಿಕೊಂಡು ಅದನ್ನ ಮಾರಾಟ ಮಾಡ್ತಾ ಇರತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ ಯಾರು ಪೈಪೋಟಿ ಮಾಡಕ್ ಆಗೋದಿಲ್ಲ ಟಾಟಾ ಇದ್ದಾರೆ ಬಿರ್ಲಾ ಇದ್ದಾರೆ ಅವ್ರು ಯಾರು ಕೂಡ ಪೈಪೋಟಿ ಮಾಡಕ್ ಆಗಲ್ಲ ಯಾಕೆಂದ್ರೆ ಅವ್ರಿಗೆ ಇಲ್ಲದ ಕಿರುಕುಳಗಳನ್ನ ಕೊಟ್ಟು ಯಾವುದೇ ರೀತಿಯಲ್ಲಿ ಕೂಡ ಆಸ್ತಿ ಇವತ್ತು ರಿಲಯನ್ಸ್ ಅವರಿಗೆ ಹೋಗಬೇಕು ಅಮ್ಮನಿಗೆ ಆದಾನಿಗೆ ಹೋಗಬೇಕು ಅಂತಕ್ಕಂಥ ನೀತಿಯನ್ನು ಇಟ್ಕೊಂಡು ಇವತ್ತು ರಾತ್ರೋರಾತ್ರಿ ಇವರ ದೇಶ ಬಡತನದಲ್ಲಿ ಇರಬೇಕಾದಾಗ ಅರವಟ್ಟೆಯಲ್ಲಿ ಮಲಗೋಬೇಕಾದ ಸಂದರ್ಭದಲ್ಲಿ ಇವರ ಆಸ್ತಿಗಳು ಎಷ್ಟಾಗಿದೆ ಅಂದರೆ ಸುಮಾರು 4-5 ಲಕ್ಷ ಕೋಟಿಗಳು ಏಷ್ಯಾದಲ್ಲೆಲ್ಲ ಅತ್ಯಂತ ಶ್ರೀಮಂತರು ದೊಡ್ಡ ಶ್ರೀಮಂತರುಗಳಾಗಿದ್ದಾರೆ ಇವರಿಬ್ಬರು